नमस्कार, एस न्यूज कर्नाटक एक्सप्रेस में आपका स्वागत है। मैं आपके साथ यासीन जिगर। कर्नाटक रक्षणा विधि के नम बना की ओर से 105 वर्षीय बुजुर्ग महिला का सम्मान। आज 60 से 70 साल की उम्र में ही लोग कई बीमारियों का शिकार होकर दुनिया छोड़ देते हैं, मगर चंद बहुत कम ऐसे लोग हैं जो 100 साल की लंबी उम्र को पार करके भी तंदुरुस्त रहते हैं। आज बीजापुर शहर में एक ऐसे ही श्रीमती सरोजनी गुंडप्पा कोटल नामी बुजुर्ग महिला, जिनकी उम्र 105 साल है, आज इनके जन्मदिन के मौके पर कर्नाटक रक्षणा विधि के नम बना के जिला अध्यक्ष शेषराव माने और उनके कार्यकर्ताओं की ओर से सम्मान किया गया। श्रीमती सरोजनी गुंडप्पा कोटल इवरु श्रीमती भारतीय संघ सलेवर तायव ಶ್ರೀಮತಿ ಸರೋಜಿನಿ ಗುಂಡಪ್ಪ ಪೊದ್ದಾರ್ ಅಂತಕ್ಕಂಥ ನಮ್ಮ ಹಿರಿಯ ಅಜ್ಜಿ ಅವರಿಗೆ ಈಗ 105 ವಸಂತಗಳನ್ನು ದಾಟಿ ಬಂದಿರತಕ್ಕಂಥವ್ರು ಇವತ್ತು ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಣ ಅಂತಕ್ಕಂಥ ಜಿಲ್ಲಾ ಕಮಿಟಿಯ ಪರವಾಗಿ ನಾವೆಲ್ಲ ಸೇರಿಕೊಂಡು ನಮ್ಮ ನ್ಯಾಯವಾದಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಬ್ರಹ್ಮಮಠವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಎಂಎನ್ ಕಲಾಶಿ ಅವರ ಒಂದು ನೇತೃತ್ವದಲ್ಲಿ ನಾವು ಒಂದು ಸುಂದರವಾದ ಈ ಕಾರ್ಯಕ್ರಮ ಆಯೋಜಿಸಿ ಒಂದು 100 ವರ್ಷಗಳ ಹಿಂದೆ ಪ್ಲೇಗ್ ಅಂತಕ್ಕಂಥ ಒಂದು ಮಹಾರೋಗ ಇತ್ತು. ಇವತ್ತು 100 ವರ್ಷಗಳ ಕಳೆದ ನಂತರ ಇದು ಕೊರೋನಾ ಅಂತಕ್ಕಂಥ ಒಂದು ಮಹಾರೋಗವನ್ನು ನಾವು ಮುಟ್ತಾ ಇದ್ದೀವಿ. ಎರಡರ ನಡುವಿನ ಒಂದು ಋಣಾತ್ಮಕವಾದಂಥ ಒಂದು ವಾತಾವರಣವನ್ನು ಇವತ್ತು ನಾವು ಒಂದು ಪ್ಲೇಗ್ ಇಂದು ಕೊರೋನಾ ಅಂತಕ್ಕಂಥದ್ದನ್ನು ಇವತ್ತು ನಮ್ಮ ತಾಯಿ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಅಂತಕ್ಕಂಥ ಮಾತನ್ನು ತಿಳಿಸಿದ್ದೇನೆ. ತಮ್ಮ ಹೆಸರು ಹೇಳಿ. ಶೇಷರಾವ್ ಮಾನೆ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಇವತ್ತಿನ ದಿವಸ ಇಲ್ಲಿ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರ ಉದ್ದೇಶ ಏನಂತಂದ್ರೆ ಇವತ್ತು ಭಾರತೀ ಟಂಕ್ಸಾಲೆ ಮೇಡಮ್ ಅವರ ತಾಯಿಯವರ 105 ವರ್ಷ ಘಟಿಸಿತ್ತು. ಮತ್ತು ಇವತ್ತು ಅವರು ಹಿಂದಿನ ಕಾಲದಲ್ಲಿ ಪ್ಲೇಗು ಮತ್ತು ಮಾರ್ಕ ರೋಗವನ್ನು ನೋಡಿದವರು ಮತ್ತು ಈ ಕೊರೋನಾ ರೋಗವನ್ನು ಅನುಭವಿಸಿದವರು. ಅದಕ್ಕೆ ಅಂಥವರು ಎದ್ದು ಬಂದಾರ, ಇಷ್ಟು ವರ್ಷ ಒಂದು ಒಳ್ಳೆಯ ಆರೋಗ್ಯವನ್ನು ಕಾಯ್ದುಕೊಂಡು ಬಂದಾರ, ಅವರಿಗೆ ಒಂದು ಸನ್ಮಾನ ಮಾಡಿ ಇನ್ನೂ ಅನೇಕ ವರ್ಷ ಬಾಳಿ ಬದುಕಲಿ ಅಂತ ಹಾರೈಸಿ ಅವರ ಆಶೀರ್ವಾದ ಎಲ್ಲರೂ ಪಡ್ಕೊಂಡ್ರು. ಇವತ್ತು ರಕ್ಷಣಾ ವೇದಿಕೆಯವರು ಬಂದಿದ್ದರು ಮತ್ತು ನಾನು ಅವರ ಆಶೀರ್ವಾದವನ್ನು ಪಡೀಲಿಕ್ಕೆ ಬಂದಿದ್ದೀನಿ. ಈ ಒಂದು ರಕ್ಷಣಾ ವೇದಿಕೆಯವರು ಈ ಒಂದು ಕೊರೋನಾ ಸಮಯದಲ್ಲಿ ಅನೇಕ ಬಡವರಿಗೆ ಧಾನ್ಯಗಳನ್ನು ಹಂಚುವುದಾಗಲಿ ಅವರಿಗೆ ಸಹಾಯ ಸಹಕಾರ ನೀಡಿ ಒಂದು ಹೆಸರನ್ನು ಪಡೆದಂಥ ವೇದಿಕೆ ಇದು. ಕೇವಲ ರಕ್ಷಣಾ ವೇದಿಕೆ ಕನ್ನಡಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಜನಸೇವೆ ಮಾಡೋದ್ರಲ್ಲಿ ಒಂದು ಹೆಸರನ್ನು ಗಳಿಸಿದಂಥ ಒಂದು ರಕ್ಷಣಾ ವೇದಿಕೆ ಆಗಿದೆ. ಇವತ್ತು ಮಹಿಳಾ ಘಟಕದ ಅಧ್ಯಕ್ಷ ಆಗಿ ಭಾರತೀ ಟಂಕ್ಸಾಲೆ ಅವರಿಗೆ ಒಂದು ಪದಗ್ರಹಣವನ್ನು ಮಾಡಲಿಕ್ಕೆ ಇಲ್ಲಿ ಆಯೋಜಿಸಿದ್ದಾರೆ. ಇನ್ನೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಇಲ್ಲಿ ಒಂದು ಪದಗ್ರಹಣದ ಕಾರ್ಯಕ್ರಮ ಐತಿ. ಚಿಕ್ಕದಾದರೂ ಒಂದು ಚೊಕ್ಕಾದ ಕಾರ್ಯಕ್ರಮ ಆಯ್ತಿದು. ಇವತ್ತು ಈ ಒಂದು ಆಶೀರ್ವಾದ ಎಲ್ಲರೂ ಪಡೆದರು, ತಾಯಿ ಆಶೀರ್ವಾದ. ಗುರು ಇಲ್ಲದ ಶಾಲೆಯಲ್ಲ, ದೇವರಿಲ್ಲದ ಗುಡಿಯಲ್ಲ, ಹಿರಿಯರಿಲ್ಲದ ಮನೆಯಲ್ಲ ಅಂತಾರ. ಅದಕ್ಕೆ ಇವತ್ತು ಒಂದು ಹಿರಿಯರಿಗೆ ಗೌರವಿಸಿದಂಗಾಯಿತು, ಒಂದು ಸತ್ಕಾರ್ಯಕ್ಕೆ ಒಂದು ಚಾಲನೆ ಕೊಟ್ಟಂಗಾಯಿತು. ಇವತ್ತು ಈ ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳಾದ ಬೃಂಗಿಮಠ್ ಸಹೋದರ್ ಬಂದಾರ. ಯಾಕಂದ್ರೆ ಅವರು ಇಂಥ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಎಲ್ಲಿ ಮಾಡ್ತಾರೆ, ನಮ್ಮನ್ನು ಕರೆದಿರ್ತಾರೆ. ಯಾಕಂದ್ರೆ ನಾವು ಅನುಭವವನ್ನು ಪಡಿತೇವೆ, ಅವರು ಮಾಡೋ ಹೊಸ ಕಾರ್ಯಕ್ರಮನೇ ಇರ್ತಾವ. ಅದಕ್ಕೆ ಇವತ್ತು ರಕ್ಷಣಾ ವೇದಿಕೆಯವರು ಈ ತಾಯಿಗೆ ಸನ್ಮಾನ ಮಾಡಿದ್ರು. ಮತ್ತು ಎಲ್ಲ ಒಂದು ಕೊರೋನಾದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಿದ್ರು, ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ. ಎರಡು ಮಾತಾಡಲಿಕ್ಕೆ ಕೊಟ್ಟಿನಿ, ಎಲ್ಲ ಪ್ರೆಸ್ ರಿಪೋರ್ಟರ್ಸು ಬಂದಿದ್ದಾರೆ, ಅವರಿಗೆ ನಾನು ಧನ್ಯವಾದ ಹೇಳಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಮೀನಾಕ್ಷಿ ಹುಟಗಿ, ನಳಂದ CBSE ಶಾಲೆ ಪ್ರಾಂಶುಪಾಲ. ಜಿಲ್ಲಾ ಘಟಕದ ವತಿಯಿಂದ 100 ವಸಂತಗಳನ್ನು ಪೂರೈಸತಕ್ಕಂಥ ಸರೋಜಿನಿಯವರ ಈ ಒಂದು ಹೃದಯ ಸ್ಪರ್ಶ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು, ಬಿಜಾಪುರ ಜಿಲ್ಲೆಯ ಹಿರಿಯ ನ್ಯಾಯವಾದಿಗಳು, ಕನ್ನಡದ ಕರ್ತಾಳು ಮಾನ್ಯ ಮಲ್ಲಿಕಾರ್ಜುನ್ ಬೆಂಗಿಮಠ ಅವರೇ, ವೇದಿಕೆ ಜಿಲ್ಲಾಧ್ಯಕ್ಷರಾದ ತನ್ಮಿತ್ರರಾದ ಶೇಷರಾವ್ ಮಾನ್ಯವರೇ, ಈ ವೇದಿಕೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ನನ್ನ ಆತ್ಮೀಯ ಸ್ನೇಹಿತ ಗುಲಾಬ್ ಭಂಡಾರಿಯವರೇ,
हृदय स्पर्शी कार्यक्रम संतोषद कार्यक्रम सुमार हलवार वर्ष बहुश ब्रिटिशर आड़ का मार्क प्ले महामारी जागतिकवा असंख्यात जनर बलि जनजनितवे इतिहास इतिहास पुट तेरे नम कण मुदे देश आगे होगीतक अनेक घटने नमें स्पष्टवा नम कण मुदे बता अंत वो महामारिया जन बलि तक सन्वेश जीवत विषय इमेंगे आ महामारी सरोजिनी अम्मा तम चिरंजीवन कूड़ा कड़ेकू नमें सुख शुभ शनम सदर्भ दुख तत्व आगे अदा मीरी इन विषय इन सदरपड़े हमे आता है जिला घटक महिला घटक स्थानवन अलंक चालने श्रीमती भारतीय कूड़ा सुमार 25 वर्ष तम ताय अनुपम सेवे माता वंदने अभिनंदन एरू कार्यक्रम संयुक्त कार्यक्रम स्पंदने नमें नम भावी भविष्य के वो चिरायोग नाति विराम बहुत शताशी तायर कार्यक्रम के मूल कारणकर्त नम सदत् सर या कार्यक्रम हमको वह इंग्लिश प्राध्यापक शिक्षक मगु सो नोड़ भाला खुशी आते नं नेन बंतु बहुत सदत् सर और मगर सो वह शताशी ताये मगु सन्मान नूतन कार्यक्रम नान व्याख्यान जो नानु नीवन आरो जन शताशी सन्मानकश देवर को सदर्भ अभिनंदे नान आरने सन्मान शताशी निडुगुंदी श्री शताशी आमले नम तुमकूर श्री जो चिंचोली अंतर लक्ष्मी नगर इले वेंकटेश नगर दी चिंचोली सर तायर शताशी हीगे वोट आर जन शताशी सन्मानतक भाग्य नुकुं सतोष इन बहुत नम मान्यवर बेलिंद्रे दौड़ तपगत या कर्नाटक रक्षणा वेदिके विजयपुर जिले के तंदोरे नम मान्यवर इन भाग जन अर्थसकु गुर्तमकोवत पर्स्थित पीढ़ी इतिहास अरयू इतिहास सृष्टार डॉक्टर बी आर अंबेडकर मातदे निजवा इतिहास जन इलाो बंद बंद नावे लीडर आगे भाई सतोष मकल बेली जो हिरीयर मरीबार् हाँ नम कर्नाटक रक्षण वेदिके तक हिरीयर साली नम मानवर कदर्भ विशेषवा अभिनंदन सल्ते जो नम बुद्ध हकोर भाला खुशी अन्स नोड़ इवत सवि जन सेरसी कार्यक्रम दौड़दल सर नमक बेचा मौल्ययुत आगेरतक गौरवयुत आगेरतक संस्कार कार्यक्रम बेवत उत्तर विधवेर के कुंकमस्तक आरती पड़क कार्यक्रम इडी जगत प्रसिद्ध आंत कार्यक्रम वेदिके जो नम कला वकील सरलू कन्डवन भाला बरतार भाला जन बहुत ननसद यार कन्ड साहित्य प्रशस्ति उद्देश्यो कला सर अलसंख्यातर अक्षर बरतक्री हे को भाला नोव संगति अदर कूड़ा कन्ड ती कई बीड़ा इंत वो कार्यक्रम के मेधावी साहित्यक वकील विशेषवा वकील साहित्य प्रसिद्ध जिला अध्यक्षर ना आय्के इन पदाधिकरण को ना राज्य अध्यक्ष अंतवर कार्यक्रम विशेष अभिनंद सल्ते मत अम्म ती बेन बंदे नोड़े निन्े रात्रि बंद जो कुछ हे और ना ना नोड़ी अबर्वेशन हम कूतीवेलू अल अबर्वेशन अरे कंब दैहिकवू बलिष्ठ आगे मानसिकवा बलिष्ठ आगे कारण ऐन सब हूकबे आरोग्यवे भाग्य सूत्र अद्क नम जनपद कटिकटी रोटी कार बड़े कटक षटक हाँ राय अंत
ಅಂದ್ರೆ ಕಟಿಕಟಿ ರೊಟ್ಟಿಯಲ್ಲಿ ಖಾರ ಬೇಳೆ ಅವರು ಅದೇ ಊಟಿದ್ರು ಬಂದು ನಾ ಕೇಳಿದ ಊಟ ಏನ್ ಮಾಡ್ತಿದ್ರು ಸಿಂಪಲ್ ರೊಟ್ಟಿ ಊಟ ಅನ್ನ ಊಟ ರೈಸ್ ಊಟ ಸಿಂಪಲ್ ನಮ್ಮಂಗ ಆ ಟೇಸ್ಟಿ ಊಟ ಊಟಿದಿಲ್ರಿ ಅಂತ ಆಹಾರವನ್ನ ಊಟ ಮಾಡಿರ್ತಕ್ಕಂಥ ಜವಾರಿ ಆಹಾರ ಉಂಡಿದ್ರಿಂದ ಬಹುತೇಕ ಅವ್ರು 105 ವರ್ಷಕ್ಕೆ ಬದುಕಿದ್ದಕ್ಕೆ ಕಾರಣ ಆಯ್ತು ಅಂತಕ್ಕಂಥದ್ದು ಕೂಡ ನಾವೆಲ್ಲ ನೆನಪಿಟ್ಕೊಳ್ಬೇಕಾಗಿದೆ ಆದ್ದರಿಂದ ಜವಾರಿ ಸಂಸ್ಕೃತಿಯನ್ನು ಬೆಳೆಸ್ಕೋಬೇಕು ಇದರ ಮಧ್ಯೆ ಈ ಸಂತೋಷದ ಮಧ್ಯೆ ಪುಲ್ವಾಮದಲ್ಲಿ ನಿನ್ನೆ ಒಬ್ಬ ವೀರ ಯೋಧ ಬಡದ ಸೊ ಅದು ನಮ್ಮ ಜಿಲ್ಲೆಯ ವೀರ ಯೋಧ ಅವರಿಗೆ ಕೂಡ ನಾವು ನುಡಿ ನಮನಗಳನ್ನು ನಿನ್ನೆ ಸಲ್ಲಿಸಿದ್ದೀವಿ ಸಲ್ಲಿಸಿ ಅವರಿಗೆ ನಾವು ಹಾಡು ಹೇಳುವ ಮೂಲಕ ಅವರಿಗೆ ಆಗಿರ್ತಕ್ಕಂಥ ಹಾಡನ್ನು ಅರ್ಪಣೆ ಮಾಡಿದ್ದೀವಿ ಅವರು ಕೂಡ ಈ ಸಂದರ್ಭದಲ್ಲಿ ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತಕ್ಕಂಥ ನೆನಪನ ಮಾಡುವ ಮೂಲಕ ನೀವೇನು ಈಗ ಅಕ್ಕವರಿದ್ದಾರೆ ನಿಜವಾಗಿ ಯಾವುದೇ ಹೊಸ ಸುದ್ದಿಯನ್ನ ನೋಡಲು ನಮ್ಮ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ನ ನೋಡ್ತಾ ಇರಿ ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಬಾಜು ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಹಾಗೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ನಡೆ ಸತ್ಯದ ಕಡೆ